చెప్పండి ఎవరు వీడు దాంట్లో ఒక మెంబర్ వచ్చి క్యారెక్టర్స్ మెంబర్ ఆ మెంబర్ ఎట్లా చెప్తాడు దాంట్లో నాకు తెలియదు పెట్టి ఇది నోడి సిక్స్ ಅವರು ಫೋನ್ ನಂಬರ್ ಅಲ್ಲಿ 506 ಹಾಕೊಂಡವರು ಇವತ್ತು ಮಾಹಿತಿ ಬರ್ತಾ ಇಲ್ಲ ಫೋರ್ವೇ ಲೋಕಸಭಾ ಚುನಾವಣೆಯ ನಂತರ ಹೆವಿ ಆಕ್ಟಿವ್ ಆಗಿರುವ ಸಂಸದ ಸುಧಾಕರ್ ವಾರಕ್ಕೊಮ್ಮೆ ಚಿಕ್ಕಬಳ್ಳಾಪುರ ಜಿಲ್ಲಾಡಳಿತ ಭವನದ ಸಂಸದರ ಕಚೇರಿಯಲ್ಲಿ ಸಾರ್ವಜನಿಕರಿಂದ ಅಹವಾಲು ಸ್ವೀಕಾರ ಕಾರ್ಯಕ್ರಮ ನಡೆಸಿದ್ದಾರೆ. ಸಂಸದರಾದ ನಂತರ ವಾರಕ್ಕೊಮ್ಮೆ ಸೋಮವಾರ ಜನಸ್ಪಂದನ ಕಾರ್ಯಕ್ರಮ ನಡೆಸಿ ಜನರ ಸಮಸ್ಯೆಗಳಿಗೆ ಸ್ಪಂದಿಸುವ ಕೆಲಸ ಮಾಡುತ್ತಿದ್ದಾರೆ. ಚಿಕ್ಕಬಳ್ಳಾಪುರ ಜಿಲ್ಲೆಯ ವಿವಿಧ ತಾಲೂಕುಗಳಿಂದ ಬಂದಂತಹ ಸಾರ್ವಜನಿಕರು ತಮ್ಮ ಅಹವಾಲುಗಳನ್ನು ಸುಧಾಕರ್ ಮುಂದೆ ಇಟ್ಟು ತಮ್ಮ ನೋವುಗಳನ್ನು ಹಂಚಿಕೊಂಡಿದ್ದಾರೆ. ಇದಕ್ಕೆ ತಕ್ಕಂತೆ ಸುಧಾಕರ್ ಅವರು ಆಯಾ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕರೆ ಮಾಡಿ ಸೂಚಿಸಿ ಪರಿಹರಿಸುವ ಕೆಲಸ ಮಾಡಿದ್ದಾರೆ. ಈ ವೇಳೆ ಮಾತನಾಡಿದ ಸಂಸದ ಸುಧಾಕರ್, ಯಾವ ರೀತಿ ಸರ್ಕಾರ ಆಡಳಿತ ನಡೆಯುತ್ತಿದೆ ಎಂಬುದು ಈ ಸಾರ್ವಜನಿಕರನ್ನ ನೋಡಿ ಗೊತ್ತಾಗುತ್ತೆ. ಜನಪ್ರತಿನಿಧಿಗಳು ಆದವರು ಜನರಿಗೆ ಸಿಗಬೇಕು ಅಲ್ವ, ಸಿಕ್ಕರೆ ಸಮಸ್ಯೆಗಳನ್ನ ಕೇಳಿ ಸ್ಪಂದಿಸುವ ಕೆಲಸ ಮಾಡಬೇಕು ಅಲ್ವ. ಅನುದಾನ ಇಲ್ಲ, ತಂದಿರುವ ಅನುದಾನಗಳನ್ನ ಚೇಂಜ್ ಮಾಡಿದ್ದಾರೆ. ನಾನು ತಂದ ಕೆಲಸ ಮಾಡಿರುವುದು ಬಿಟ್ಟರೆ ಇವರು ಏನು ಅನುದಾನ ತಂದು ಕೆಲಸ ಮಾಡಿದ್ದಾರೆ ಹೇಳಿ ಎಂದು ಪ್ರಶ್ನಿಸಿದ್ದಾರೆ. ಇನ್ನು ನನ್ನ ಅವಧಿಯಲ್ಲಿ ಆಗಿರುವ ಕಟ್ಟಡಗಳನ್ನು ಉದ್ಘಾಟನೆ ಮಾಡುತ್ತಿದ್ದಾರೆ ಅಷ್ಟೇ ಎಂದು ಹೇಳಿದ್ದಾರೆ. ಅಷ್ಟರಲ್ಲೇ ಗೊತ್ತಾಗ್ತದೆ ಯಾವ ರೀತಿ ಸರ್ಕಾರ ನಡೀತಾ ಇದೆ, ಆಡಳಿತ ಯಾವ ರೀತಿ ನಡೀತಾ ಇದೆ. ಜನ ಕೈ ಸಿಕ್ಕಬೇಕಲ್ಲ. ಜನ ಇವರು ಪ್ರತಿನಿಧಿಗಳಾದವರು ಜನರ ಸಮಸ್ಯೆಯನ್ನ ಕೇಳಬೇಕಾಗ್ತದೆ, ಅದಕ್ಕೆ ಸ್ಪಂದಿಸಬೇಕಾಗ್ತದೆ. ಅನುದಾನಗಳಂತೂ ಇಲ್ಲಿಲ್ಲ, ಯಾವುದೇ ಅನುದಾನ ತರ್ತಾ ಇಲ್ಲ. ತಂದಿರೋದನ್ನೇ ಒಂದು ಹೋಗಿ ಅದನ್ನು ಕೆಲಸ ಮಾಡುವಂಥ ಪ್ರಯತ್ನ ಮಾಡ್ತಾರೆ. ಅದನ್ನು ಕೂಡ ಎಲ್ಲ ಕೆಲಸಗಳನ್ನು ಚೇಂಜ್ ಮಾಡಿದ್ದಾರೆ. ಏನು ನಾನು ಪಿ ಡಬ್ಲ್ಯೂ ಡಿ ಇಲಾಖೆಯಲ್ಲಿ 100 ಕೋಟಿ ರೂಪಾಯಿ ತಂದಿದ್ದೆ ಹಿಂದೆ, ಮತ್ತು ನಗರೋತ್ಥಾನ ಒಂದು 40 ಕೋಟಿ ರೂಪಾಯಿ. ಈ ಅನುದಾನ ಬಿಟ್ಟರೆ ಏನಾದರೂ ಹೊಸದಾಗಿ ತಂದಿದ್ರೆ ಹೇಳಿ. UGD ವಾಟರ್ ಸಪ್ಲೈ ಎಲ್ಲ ನಾವು ತಂದಿರೋ ವರ್ಕ್ಸು. ಇನ್ನು ಕೆಲವು ಉದ್ಘಾಟನೆಗಳು ಮಾಡ್ತಾವ್ರೆ ಪಾಪ ಮಂತ್ರಿಗಳು, ಶಾಸಕರು, ಮೊನ್ನೆ ಆರೋಗ್ಯ ಸಚಿವರು ಬಂದಿದ್ದರು, ಉದ್ಘಾಟನೆಗಳು ಮಾಡ್ತಾವ್ರೆ. ನಾವು ಮಾಡಿಸಿ ಎಲ್ಲ ಕೂಡ ಕಟ್ಟಡಗಳು ಏನು ತಯಾರಾಗಿತ್ತು ಅದಕ್ಕೆ ಬಂದು ಕಟ್ಟಡಗಳನ್ನು ಉದ್ಘಾಟನೆಯನ್ನು ಮಾಡ್ತಾಯಿದ್ದಾರೆ. ಅಷ್ಟರಲ್ಲಿ ಯಾರಾದರೂ ಕ್ರೆಡಿಟ್ ವಾರು ತಗೊಂಡ್ಲಿ, ಕ್ರೆಡಿಟ್ ಅವರೇ, ನಾನು ಮೊದಲೇ ಹೇಳ್ಬಿಟ್ಟಿದ್ದೀನಲ್ಲ, ಕ್ರೆಡಿಟ್ ನೀವೇ ತಗೊಳ್ಳಿ, ಬಟ್ ಕೆಲಸ ಮಾತ್ರ ಮುಗಿಸಿಬಿಟ್ಟು ಅದನ್ನು ಉದ್ಘಾಟನೆ ಮಾಡಿ. ಕನ್ನಡ ಭವನ ಇವತ್ತು ಅದೇ ರೀತಿ, ಕನ್ನಡ ಭವನಕ್ಕೆ ಯಾವ ರೀತಿ ಸರ್ಕಸ್ ಮಾಡಿ ನಾವು ಎಷ್ಟು ಕೆಲಸ ಮಾಡಿದ್ದೀವಿ ಅಂತ ತಾವು ಹೋಗಿ ನೋಡಿ. 16 ಬಾರಿ ಅದಕ್ಕೆ ಹೋಗಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಹಣ, ಪ್ಲ್ಯಾನಿಂಗ್ ಇಲಾಖೆಯಿಂದ ಹಣ, ಮುಖ್ಯಮಂತ್ರಿಗಳ ವಿಶೇಷ ನಿಧಿಯಿಂದ ಹಣ ಎಲ್ಲ ಅದನ್ನು ಶೇಖರಿಸಿ ಇವತ್ತು ಕನ್ನಡ ಭವನ ಆಗ್ತಾ ಇರೋದನ್ನು. ಅದೇ ಥರ ಶಿಕ್ಷಕರ ಭವನ, ನಾನೇನು 2 ಕೋಟಿನೋ 3 ಕೋಟಿ ಕೊಡಿಸಿದ್ದೀನೋ ಅಷ್ಟು ಬಿಟ್ಟರೆ 1 ರೂಪಾಯಿ ಕೊಡಿಸಿಲ್ಲ. ಈಗ ಅದು ಅಲ್ಲಿಗೆ ನಿಂತಿದೆ. ಮೊನ್ನೆ ಗಾಂಧಿ ಭವನ ಆಗಿದೆ, ಅದು ಕೂಡ ನಾವು ತಂದಂಥ 3 ಕೋಟಿ ರೂಪಾಯಿ ನಮ್ಮ ಸರ್ಕಾರದಲ್ಲಿ. ಅದನ್ನು ಯಾರೂ ಮಾಡಲ್ಲ ಅಂತಂದಾಗ ನಾನು ಮನವಿ ಮಾಡಿ ಅದನ್ನು ನಿರ್ಮಿತಿಯವ್ರಿಗೆ ಹೇಳಿ ಮಾಡಿಸಿಕೊಟ್ಟೆ. ಕ್ಯಾಮ್ರಾಮನ್ ಪ್ರವೀಣ್ ಜೊತೆ ಕಳವಾರ ಅರುಣ್, MMTV ನ್ಯೂಸ್, ಚಿಕ್ಕಬಳ್ಳಾಪುರ.